ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಆ್ಯಂಡ್ ನಾನು ನಿಮ್ಮ ಪ್ರೀತಿಯ ದೀಪ್ರಶ್. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಆ್ಯಂಡ್ ಗಾಯ್ಸ್, ಇವತ್ತು ನಾನು ರೈಸ್ ಬಾತ್ ಮಾಡ್ತಾಯಿದ್ದೀನಿ, ಟೊಮ್ಯಾಟೊ ರೈಸ್ ಬಾತ್. ಅದ್ರ ರೆಸಿಪಿ ಕೂಡ ನಿಮ್ಗೆ ಇವತ್ತು ತೋರಿಸೋಣ ಅಂದ್ಕೊಂಡಿದ್ದೀನಿ. ಲೆಟ್ಸ್ ಸಿ ಯಾವ ರೀತಿ ಮಾಡ್ತೀನಿ ಅಂತ. ಓಕೆ, ನಾನಿವಾಗ ಫಸ್ಟು ಒಂದು ಕುಕ್ಕರ್ ಇಟ್ಟಿದ್ದೀನಿ, ಪ್ರೆಷರ್ ಕುಕ್ಕರ್. ಅದಕ್ಕೆ ಸ್ವಲ್ಪ 3 to 4 ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಆಗಿದ ತಕ್ಷಣ ಆ್ಯಂಡ್ ಮಸಾಲ ಇಂಗ್ರೀಡಿಯೆಂಟ್ಸ್, ಪಲಾವ್ ಎಲೆ, ಸೋಂಕಾಳು, ಚಕ್ಕೆ, ಲವಂಗ, ಅನಾನಸು, ಮರಾಠಿ ಮೊಗ್ಗು, ಈ ಥರ ಸ್ಪೈಸಸ್ಗಳನ್ನೆಲ್ಲ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಓಕೆನಾ? ಇನ್ನೂ ಆ್ಯಡ್ ಮಾಡಿಲ್ಲ, ಮಾಡ್ತೀನಿ ವೆಯ್ಟ್. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಿಲ್ಲ ಅಂದರೆ ಸ್ಪೈಸಸ್ದು ಘಮ ಏನಿರುತ್ತೆ ಅದು ಸರಿಯಾಗಿ ಬಿಡೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸ್ಪೈಸಸ್ಗಳನ್ನ ಆ್ಯಡ್ ಮಾಡಿದ್ರೆ ಒಳ್ಳೆಯದು. ಓಕೆ ಫೈನ್, ಇವಾಗ ಎಣ್ಣೆ ಬಿಸಿಯಾಗಿದೆ, ನಾನು ಇವಾಗ ಸ್ಪೈಸಸ್ಗಳನ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ನೀವು ಬೇಕಂದರೆ ಎಣ್ಣೆ ಜೊತೆಗೆ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಣ್ಣೆ ಮಾತ್ರ ಆ್ಯಡ್ ಮಾಡಿದ್ದೀನಿ, ತುಪ್ಪ ಬೇಡ ಅಂದ್ಬಿಟ್ಟು. ಆ್ಯಂಡ್ ಓಕೆ ಫೈನ್, ಇವಾಗ ನೀವು ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ನೋಡ್ಬೋದು, ಈಗ ನಾನು ಸ್ಪೈಸಸ್ಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಪೈಸಸ್ಗಳನ್ನ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಈ ಸ್ಪೈಸಸ್ ಜೊತೆಗೆ ನಾನು ಒಂದು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೆಕ್ಸ್ಟು ಸ್ಪೈಸಸ್ ಎಲ್ಲ ಫ್ರೈ ಆದಮೇಲೆ ಒಂದು 5 to 6 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ದುದ್ದಾಗಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ 2 to 3 ಮೀಡಿಯಮ್ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇವಾಗಲೇ. ಇದು ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಓಕೆ, ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ನಾನು ಅದ್ರ ಜೊತೆಗೆ ಒಂದು 2 to 3 ಮೀಡಿಯಮ್ ಸೈಜ್ದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದಂಥ ಟೊಮ್ಯಾಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹುಳಿ ಟೊಮ್ಯಾಟೊ ಇದ್ದರೆ ಒಂದು 2 ಹಾಕ್ಕೊಬೋದು, ಮೀಡಿಯಮ್ ಸೈಜ್ದು. ನಾರ್ಮಲ್ ಆಗಿದ್ದರೆ ಒಂದು 3 ಹಾಕ್ಕೊಳ್ಳಿ. ಟೊಮೆಟೊ ರೈಸ್ ಬಾತ್ ಆಗಿರೋದ್ರಿಂದ ಸ್ವಲ್ಪ ಟೊಮೆಟೊ ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ ಅಲ್ವಾ? ಓಕೆ ಫ್ರೆಂಡ್ಸ್, ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಗ್ರೇವಿ ಫಾರ್ಮ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸರಿಯಾಗಿ ಫ್ರೈ ಆಗ್ತಿಲ್ಲ ಅಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಗ್ರೇವಿ ಥಿಕ್ನೆಸ್ ಬರುತ್ತೆ. ಸ್ವಲ್ಪ ಇದಕ್ಕೆ ನಾನು ಇವಾಗ ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಂದು ರೈಸ್ ಬಾತ್ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಅರಿಶಿನ ಹಾಕ್ಕೊಳ್ಳೋದ್ರಿಂದ. ಆ್ಯಂಡ್ ನೆಕ್ಸ್ಟ್ ಇವಾಗ ನಾನು ಇದಕ್ಕೆ 1-1.5 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಖಾರ ಜಾಸ್ತಿ ತಿನ್ನೋರಾದರೆ ಈ ಅಳತೆಗೆ ಮಾಡಿಕೊಂಡ್ರೆ ಆಗುತ್ತೆ. ಮೀಡಿಯಮ್ ಆದರೆ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಆ್ಯಂಡ್ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಥಿಕ್ನೆಸ್ ಫಾರ್ಮ್ ಬರಬೇಕು, ಗ್ರೇವಿ ಫಾರ್ಮ್. ಓಕೆನಾ?
ಓಕೆ, ಇವಾಗ ನಾನು ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನೂ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಏನು ಕಟ್ ಮಾಡಿ ಇಟ್ಕೊಂಡಿರ್ತೀರೋ ಅದರಲ್ಲಿ ಸ್ವಲ್ಪ ಎತ್ತಿಟ್ಕೊಂಡಿರಿ. ಅದನ್ನು ಫೈನಲ್ ಟಚಪ್ಗೆ ಹಾಕಿದ್ರೆ ತುಂಬಾ ಟೇಸ್ಟ್, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಆ್ಯಂಡ್ ಫೈನಲ್ ಆಗಿ ಇವಾಗ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಕರ್ಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರೆಲ್ಲ ಹಾಕೋದ್ರಿಂದನೇ ತುಂಬಾ ಚೆನ್ನಾಗಿ ಬರುತ್ತೆ, ಯಮ್ಮಿಯಾಗಿ. ಟ್ರೈ ಮಾಡಿ, ಒಂಥರ ಹೊಸ ಟೇಸ್ಟೇ ಸಿಗುತ್ತೆ ನಿಮಗೆ. ಆ್ಯಂಡ್ ಇವಾಗ ನೀಟಾಗಿ ಒಂದು ಗ್ರೇವಿ ಫಾರ್ಮ್ ಟೆಕ್ಸ್ಚರ್ ಬರಬೇಕದು. ಈ ಥರ ಟೆಕ್ಸ್ಚರ್ ಬಂದ್ರೇ ನಿಮಗೆ ಪಲಾವ್ ಚೆನ್ನಾಗಾಗೋದು. ಆ್ಯಂಡ್ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಓಕೆ ಗೈಸ್, ಇವಾಗ ನೆಕ್ಸ್ಟ್ ನಾನು 2 ಗ್ಲಾಸು ಇಲ್ಲಿ ಅಕ್ಕಿನ ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ 3 ಕಾಲಷ್ಟು ನಾನಿಲ್ಲಿ ನೀರನ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ಗ್ರೇವಿ ಸ್ವಲ್ಪ ಜಾಸ್ತಿ ಇರುತ್ತಲ್ವ, ನಾವು ನೀರನ್ನ ಆ್ಯಡ್ ಮಾಡ್ಕೊಂಡು ಗ್ರೇವಿ ಟೆಕ್ಸ್ಚರ್ ಮಾಡಿರೋದ್ರಿಂದ ಸ್ವಲ್ಪ 2 ಗ್ಲಾಸ್ ಅಕ್ಕಿ ಆದರೆ ನೀವು 3 ಕಾಲಷ್ಟು 3.5 ಅಷ್ಟು ನೀರು ಹಾಕೋಬೋದು. ಆವಾಗ ಉದುರುವಾಗಿ ರೈಸ್ ಚೆನ್ನಾಗಿ ಸಿಗುತ್ತೆ. ಆ್ಯಂಡ್ ಈಗ ಫೈನಲ್ ಆಗಿ ನಾನಿಲ್ಲಿ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಗರಂ ಮಸಾಲ ಪೌಡರ್. ಗರಂ ಮಸಾಲ ಪೌಡರ್ನ ನೀವು ಕೊನೆಯದಾಗಿ ಈ ಥರ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ನಮಗೆ ಸಿಗುತ್ತೆ. ಮೊದಲೇ ಫ್ರೈಗೆ ಹಾಕೋದ್ರಿಂದ ಗರಂ ಮಸಾಲ ಫ್ಲೇವರ್ ಚೆನ್ನಾಗಿ ಅನಿಸೋದಿಲ್ಲ. ಸೊ ಹಾಗಾಗಿ ಫೈನಲ್ ಆಗಿ ಹಾಕಿ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆ್ಯಂಡ್ ಇವಾಗ ಹೇಳಿದ್ನಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಏನು ಮಿಕ್ಸಿ ಇಟ್ಕೊಂಡಿದ್ವಿ ಅದನ್ನು ಇವಾಗ ಆ್ಯಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಫಸ್ಟ್ ನಾನು ಇವಾಗ ಅಕ್ಕಿ ತೊಳೆದು ಹಾಕ್ಬಿಡ್ತಾ ಇದ್ದೀನಿ. ನೋಡ್ಬೋದು ನೀವು, ಅಕ್ಕಿ ಹಾಕ್ಬಿಟ್ಟು ಫೈನಲ್ ಆಗಿ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು 1-2 ಕುದಿ ಬಂದಮೇಲೆ ನೀವು ಲಿಡ್ನ ಕ್ಲೋಸ್ ಮಾಡಿ. ಸ್ವಲ್ಪ ಕುದಿ ಬಂದು ಲಿಡ್ ಕ್ಲೋಸ್ ಮಾಡೋದ್ರಿಂದ ನಿಮಗೆ ರೈಸು ಬಿಡಿಯಾಗುತ್ತೆ, ಇಲ್ಲಾಂದರೆ ಮುದ್ದೆ ಆಗಿಬಿಡುತ್ತೆ. ಸೊ ಹಾಗಾಗಿ ಆ್ಯಂಡ್ ಬೇಗನೆ ಕ್ಲೋಸ್ ಮಾಡಿದ್ರೆ ಸ್ವಲ್ಪ ನಿಂಬೆ ಹಣ್ಣಿನ ರಸನ ಹಾಕಿ, ಆವಾಗಲೂ ಕೂಡ ನಿಮಗೆ ರೈಸು ಉದುರುವಾಗಿ ಆಗುತ್ತೆ. ಓಕೆ ಗೈಸ್, ಇವಾಗ ಫೈನಲ್ ಆಗಿ ಮುಗೀತು. ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಆಮೇಲೆ ಲಿಡ್ನ ಕ್ಲೋಸ್ ಮಾಡೋಣ. ಅದಾದಮೇಲೆ 1-2 ವಿಷಲ್ಲು ಬಿಟ್ಟರೆ ಸಾಕು. ರೈಸ್ ಬಾತ್ is ready to serve. ಓಕೆ, ನಾನಿಲ್ಲಿ ರೈಸ್ ಬಾತ್ ಮಾಡಬೇಕಾದ್ರೆ ಹೊರಗಡೆ ಏನು ನಡೀತಾ ಇದೆ ನೋಡಿ. ಪಕ್ಕದ ಮನೆಯದು ಮದುವೆ ಇತ್ತು ಒಬ್ರದ್ದು. ಸೊ ಹಾಗಾಗಿ ಅವರು ಚಪ್ರ ಎಲ್ಲ ಇವತ್ತು ಹಾಕೋದಿತ್ತು. ಆ್ಯಂಡ್ ಗರಿ ಏನೋ ಶಾರ್ಟೇಜ್ ಆಗಿಬಿಟ್ಟು ನಮ್ಮ ತೆಂಗಿನ ಮರದಲ್ಲಿ ಗರಿ ತೊಗೊಳಕ್ಕೆ ಬಂದಿದ್ದರು. ಸೊ ಒಣಗಿದ ಗರಿ ಎಲ್ಲ ಪಾಪ ಅವರು ಎಲ್ಲ ತೆಗ್ದಾಕ್ತಾ ಇದ್ದಾರೆ. ಸೊ ಅದನ್ನು ನಾನು ನಿಮ್ಗೆ ತೋರಿಸೋಣ ಅಂತ ಬಂದೆ. ನಾನು ಒಳಗಡೆ ವಿಷಲ್ ಬರಬೇಕು ಕುಕ್ಕರ್, ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ನೀವು ಯಾವ ರೀತಿ ಗರಿ ಎಲ್ಲ ಬೀಳಿಸ್ತಾ ಇದ್ದಾರೆ ಅಂದ್ಬಿಟ್ಟು. ಓಕೆ ಫ್ರೆಂಡ್, ಫೈನಲ್ ಆಗಿ ರೆಡಿಯಾಗಿರೋ ರೈಸ್ ಬಾತ್, ಟೊಮ್ಯಾಟೊ ರೈಸ್ ಬಾತ್ನ ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೇಸ್ಟ್ ಎಲ್ಲ ನೋಡಾಗಿದೆ. ಇದು ಫೈನಲ್ ನಾನು ಹಾಕೊಂಡು ತಿನ್ನೋವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲರದ್ದು ಟಿಫನ್ ಆಗಿದೆ ಆಲ್ರೆಡಿ. ಆ್ಯಂಡ್ ನೋಡ್ಬೋದು ಯಾವ ರೀತಿ ಬಂದಿದೆ ಅಂದ್ಬಿಟ್ಟು. ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿತ್ತು, ಸ್ಪೈಸಿಯಾಗಿ ಯಮ್ಮಿಯಾಗಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಟೇಸ್ಟ್ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಓಕೆ ಹೇಳಿದ್ನಲ್ಲ ಚಪ್ರ ಹಾಕ್ತಾಯಿದ್ದಾರೆ, ಪಕ್ಕದ ಮನೆ ಮದುವೆ ಇದೆ ಅಂದ್ಬಿಟ್ಟು ನೋಡ್ಬೋದು ನೀವು. ಆ್ಯಂಡ್ ಅಲ್ಲೇ ಬರತೋರಿದ್ದಾರೆ, ಅಮ್ಮನೂ ನಿಂತಿದ್ದಾರೆ, ಪಾಪುನೂ ಕರ್ಕೊಂಡು ಹೋಗಿದ್ದಾರೆ ಕೆಳಗಡೆ. ಹಲೋ ಗೈಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಬೆಳಿಗ್ಗೆ ತಿಂಡಿಯಾಗಿ ಎಲ್ಲ ಆದಮೇಲೆ ಮಲ್ಕೊಂಡು ಎಲ್ಲ ಎದ್ದು ಫ್ರೆಶ್ ಅಪ್ ಆಗಿ ಮತ್ತೆ ನಾನು ಇವಾಗ ನಿಮ್ಮ ಜೊತೆ ಮಾತಾಡೋದಕ್ಕೆ ಸಿಗ್ತಾ ಇದ್ದೀನಿ. ಫುಲ್ಲು ಹೊರಗಡೆ ಫುಲ್ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ, ತಂಪಾದ ಗಾಳಿ ಸಕ್ಕತ್ತಾಗಿದೆ. ಸಿಟೌಟಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಪಕ್ಕದ ಮನೆಯಲ್ಲಿ ಮದುವೆ ಇದೆ, ನಾಳೆ ಮದುವೆ ಇರೋದು ಅಲ್ಲ ನಾಳಿದ್ದು ಮದುವೆ ಇರೋದು. ಸೊ ಇವತ್ತು ಚಪ್ರ ಹಾಕಿದ್ದಾರೆ, ಹಾಗಾಗಿ ನೋಡ್ತಾ ಹೊರಗಡೆ ನಿಂತ್ಕೊಂಡಿದ್ದೀವಿ. ಪಾಪನು ಕೆಳಗಡೆ ಹೋಗಿದ್ದಾಳೆ, ಜೊತೆಗೆ ತಂಪಾದ ಗಾಳಿ ತುಂಬಾ ಏನಂತಾರೆ ಮೂಡು ಚೆನ್ನಾಗಿದೆ. ಬನ್ನಿ ನಿಮಗೂ ತೋರಿಸ್ತೀನಿ ಯಾವ ರೀತಿ ಚಪ್ರ ಎಲ್ಲ ಹಾಕಿ. ಈಗ ರಂಗೋಲಿ ಬಿಡ್ತಾ ಇದ್ದಾರೆ, ಒಂದು ನಿಮಿಷ ತೋರಿಸ್ತೀನಿ ರೀ. ಒಂಥರ ಪಾಸಿಟಿವ್ ಎನರ್ಜಿ ಥರ ಪಾಸಿಟಿವ್ ಫೀಲ್ ಆಗ್ತಾಯಿದೆ. ಒಂಥರ ಆಚೆಗಡೆ ಬಂದು ನಿಂತ್ಕೊಂಡು ಎಷ್ಟೋ ದಿನ ಆಗಿತ್ತು ಲಾಕ್ಡೌನಲ್ಲಿ ಮನೆ ಒಳಗಡೆನೇ ಇದ್ದಿದ್ದು, ಬೋರ್ ಆಗ್ತಿತ್ತು. ಸೊ ಈಗ ಪಕ್ಕದ ಮನೇಲಿ ಮದುವೆ ನಡೀತಾರೋ ಸಂಭ್ರಮ ನೋಡಿ ಒಂಥರ ಖುಷಿ ಅನಿಸ್ತದೆ. ಮತ್ತು ವಾತಾವರಣ ತುಂಬಾ ಚೆನ್ನಾಗಿದೆ. ನೆನ್ನೆವರೆಗೂ ಸೈಕ್ಲೋನ್ ಎಲ್ಲ ಮುಗೀತು, ಇವತ್ತೇನು ಮಳೆ ಬಂದಿಲ್ಲ. ನಮ್ಮನೆ ಸುತ್ತ ಈ ಕಡೆ ಹಳ್ಳಿ ಮರ ಇರೋದ್ರಿಂದ ತುಂಬಾ ಚೆನ್ನಾಗಿ ಗಾಳಿ ಎಲ್ಲ ಚೆನ್ನಾಗಿ ಬೀಸುತ್ತೆ. ಇಷ್ಟೊತ್ತಲ್ಲಿ ಹೊರಗಡೆ ಕುತ್ಕೊಳ್ಳೋಕೆ ಒಳ್ಳೆ ಮಜಾ. ನೋಡ್ಬೋದು ನೀವು ನೋಡಿ ಎಷ್ಟು ಕಾಣಲ್ಲ, ಯಾವಾಗಾದ್ರು ತೋರಿಸಿದ್ದೀನಿ ಮೇ ಬಿ ಎಷ್ಟೊಂದು ವಿಡಿಯೋಗಳಲ್ಲಿ. ತುಂಬಾ ಚೆನ್ನಾಗಿರುತ್ತೆ. ಓಡಾಡ್ತಾ ಇದ್ದೀನಿ, ಪಾಪನೂ ಕೂಡ ಕೆಳಗಡೆ ಹೋಗಿದ್ದಾಳೆ. ಸೊ ನಾನು ಫ್ರೀ, ಎಲ್ಲ ಕೆಲಸ ಮುಗೀತು, ಕಾಫಿನೂ ಕೂಡ ಆಯಿತು. ಸುಮ್ಮನೆ ಬಾಲ್ಕನಿಯಲ್ಲಿ ಓಡಾಡ್ತಾ ಇದ್ದೀನಿ. ಓಕೆ ಗೈಸ್, ನಾನು ಈ ಒಂದು ವ್ಲಾಗ್ನ ನೈಟ್ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಸುಮ್ಮನೆ ಹಾಗೆ ಕೆಳಗಡೆ ಬಂದಿದ್ವಿ, ನೈಟ್ ಹಾಗೆ ವಾಕ್ ಮಾಡೋಣ ಅಂದ್ಬಿಟ್ಟು ನಮ್ಮ ರೋಡಲ್ಲೇ. ಆ್ಯಂಡ್ ನಿಮಗೆ ನೀಟಾಗಿ ಕ್ಲಿಯರಾಗಿ ತೋರಿಸಿರ್ಲಿಲ್ಲ ಅಲ್ವಾ ಮದುವೆ ಮನೆನ, ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಆ್ಯಂಡ್ ಈ ಕಡೆದು ನಮ್ಮ ಮನೆ, ಆ್ಯಂಡ್ ಪಕ್ಕನೇ ಮನೆ ಇದೆ ಮದುವೆ ಇರೋದು. ಆ್ಯಂಡ್ ನೋಡ್ಬೋದು ಎದುರುಗಡೆ ರೋಡಲ್ಲಿ ಸುಮ್ಮನೆ ವಾಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಹೋಮ್ ಟೂರ್ನು ಕೂಡ ನಿಮಗೆ ಆದಷ್ಟು ಬೇಗ ಮಾಡ್ತೀನಿ, ನೋಡೋಣ ಟೈಮ್ ನೋಡ್ಕೊಂಡು ಮಾಡ್ತೀನಿ. ನಮ್ಮ ಮನೆ ಹೇಗಿದೆ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಆ್ಯಂಡ್ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಅಂದರೆ ಫನ್ ಚೆನ್ನಾಗಿತ್ತು, ಮಾತಾಡೋದೆಲ್ಲ ಹಾಕ್ಬೋದಿತ್ತು. ಇಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇರೋದ್ರಿಂದ ಅವರು ಜೋರಾಗಿ ಸಾಂಗ್ ಎಲ್ಲ ಹಾಕ್ಬಿಟ್ಟು ಅಲಂಕಾರ ಎಲ್ಲ ಮಾಡ್ತಾಯಿರ್ತಾರೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡಿದೆ. ಆ್ಯಂಡ್ ನೋಡ್ಬೋದು ಇದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ನಮ್ಮ ಮನೆ ಹತ್ರನೇ ಇದೆ. ಅಲ್ಲೇ ಲಾಕ್ಡೌನ್ ಎಲ್ಲ ಇರೋದ್ರಿಂದ ಅವರೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಏನಿಲ್ಲ. ಅವರು ಪೂಜೆ ಮಾಡೋರು ಮಾತ್ರ ಒಳಗಡೆ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡ್ತಿರ್ತಾರೆ. ಆ್ಯಂಡ್ ನೋಡ್ಬೋದು ನೇಮಿಂಗ್ ಬೋರ್ಡ್ ಕೂಡ ಅಲ್ಲೇ ಇದೆ. ಆ್ಯಂಡ್ ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕೂಡ ಒಳಗಡೆನೇ ಇದೆ. ನೋಡ್ಬೋದು ನೀವು, ನಾವು ವಾಕ್ ಮಾಡ್ತಾ ಇದ್ದೀವಿ, ಪಾಪು, ನಾನು, ಡ್ಯಾಡಿ. ನಾವು ಬೈಕಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಹೋಗಿ ತಾಚಿ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಡೋಂಟ್ ಫರ್ಗೆಟ್ ಟು ಲೈಕ್, ಶೇರ್, ಕಮೆಂಟ್ಸ್. ಆ್ಯಂಡ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಆ್ಯಂಡ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆ್ಯಂಟಿಲ್ ದೆನ್ ಟೇಕ್ ಕೇರ್, ಬಾಯ್.